ಸರ್ ಇದೆಂತ ಬರ್ಡ್ಸ್ ಹೇಳಿ? ಇದು ಆಫ್ರಿಕನ್ ಲೋಗರ್ಸು. ಇದು ವೀಲ್ಡ್ ಮಾಸ್ಕ್ ಅಂತ ಹೇಳಿ. ಇದರಲ್ಲಿ ನಾನ್ ರಿಂಗು ಮತ್ತೆ ರಿಂಗ್ 2 ವೆರೈಟಿ ಬರುತ್ತೆ. ಇದು ರಿಂಗ್ ವೆರೈಟಿ. ಹೌದಾ? ಇದು ಪೇರ್ ಆಗಿದೆಯಾ? ಪೇರಿಗೆ ಬಿಟ್ಟಿದ್ದೀನಿ. ಒಂದು ಪೇರ್ ಆಲೆ ಬ್ರೀಡ್ ಮಾಡ್ತಾ ಇದೆ. ನಮ್ಮ ಪೇರ್ ಬ್ರೀಡ್ ಆಗಿಲ್ಲ ಇನ್ನು. ಮೊಟ್ಟೆ ಮಾಡಕ್ಕೆ ಬಿಟ್ಟಿದ್ದೀವಿ. ಮೊಟ್ಟೆ ಏನೋ ಇಟ್ಟಿದ್ದೀರಾ? ಇಲ್ಲ, ಇನ್ನೂ ಇಟ್ಟಿಲ್ಲ. ಇನ್ನು ಮೇಟಿಂಗ್ ಆಗ್ತಾ ಇದೆ. ಓಕೆ. ಇನ್ನೂ ಲೇ ಮಾಡಿಲ್ಲ ಇದಕ್ಕೆ. ಇದು ಎಷ್ಟು ತಿಂಗಳದ್ದು ಮರಿ? ಇದು ಆಲೆ 1 ಇಯರ್ದು. 1 ಇಯರ್ದಾ? ಎಷ್ಟು ದಿನಕ್ಕೆ ಅದು ಮೊಟ್ಟೆ ಇಲ್ಲಿ ಸ್ಟಾರ್ಟ್ ಮಾಡೋದು? ಅದು 9 ಮಂತ್ಸು, ಒಂದು 10 ಮಂತ್ಸ್ ಹೋಗ್ಬೇಕು. ಹಾಂ, ಓಕೆ. ನೆಕ್ಸ್ಟ್ ಹೋಗೋಣ. ಇದು ಅಂತ ಹೇಳಿ. ಹಾಂ, ಇವು ಎಲ್ಲ ಬ್ರೀಡ್ ಮಾಡ್ತಾ ಇದ್ದಾವೆ. ಹಾಂ. ಮತ್ತೆ ಸರ್ ಇದು ಲೈಫ್ ಸ್ಪ್ಯಾನ್ ಎಲ್ಲ ಯಾವ ಥರ? ಇದೆಲ್ಲ ಒಂದು 5 ಇಯರ್ಸ್ ಬರುತ್ತೆ. ಹಾಂ. ಈ ಮಡಿಕೆ ಅಷ್ಟೇನ ಕಟ್ಟೋದು? ಇದಕ್ಕೆ ಮಡಿಕೆ ಕಟ್ಟಬೇಕು ಅಷ್ಟೇ, ಇದಕ್ಕೇನು ಹಾಕ್ಬಾರ್ದು. ಹಾಂ. ಅದೇ ಮೊಟ್ಟೆ ಇಟ್ಟು ಮರಿ ಮಾಡ್ಕೊಂತ. ಫುಡ್ ಎಲ್ಲ ಯಾವ ಥರ ಕೊಡ್ತೀರಾ ಇದಕ್ಕೆ? ನವಣೆ ಹಾಕಬೇಕು, ನೀರು ಇಡಬೇಕು, ಮತ್ತು ಸೊಪ್ಪುಗಳ್ನ ಹಾಕ್ಬೇಕು. ಸಾಫ್ಟ್ ಫುಡ್ಗಳನ್ನ ಕೊಡ್ತಾ ಇರಬೇಕು. ಸಾಫ್ಟ್ ಫುಡ್ ಅಂದರೆ ಯಾವ ಥರ? ಮೊಳಕೆ ಕಟ್ಟಿದ ಕಾಳುಗಳನ್ನ ಕೊಡ್ತಾ ಇರಬೇಕು, ಗೋಧಿ ನೆನೆಸಿಕ್ಕೆ ಹಾಕ್ತಾ ಇರಬೇಕು. ಹಾಂ, ಅದು ಸಾಫ್ಟ್ ಫುಡ್ ಆಗುತ್ತೆ. ಓಕೆ. ಮತ್ತು ನೆಕ್ಸ್ಟ್ ಸರ್ ಇದು ಲುಟಿನೋ ಪೀಚ್ ಫೇಸ್ ಅಂತ ಹೇಳಿ ಇದು. ಹಾಂ, ಇದು ಬ್ರೀಡ್ ಮಾಡ್ತಾ ಇದೆ. ಇದರಲ್ಲಿ ಕ್ರಿಮಿನೋ ಇದೆ ಮತ್ತು ಪೀಚ್ ಫೇಸ್ ಇದೆ. 2 ಥರ ವೆರೈಟೀಸ್ ಇದೆ. ಕ್ರಿಮಿನೋ ಅಂದರೆ ಯಾವ ಕಲರ್ ಬರುತ್ತೆ ಸರ್? ಕ್ರಿಮಿನೋ ಅಂದರೆ ಇಲ್ಲಿ ಇದೆಯಲ್ಲ, ತಲೆ ಮೇಲೆ ಸ್ವಲ್ಪ ವೈಟ್ ಫೇಸು, ಹಾಂ, ತಲೆ ಮೇಲೆ ರೆಡ್. ಹಾಂ, ಅದು ಕ್ರಿಮಿನೋ. ಇದು ಆರೆಂಜ್ ಕಲರ್ ಇರೋದು? ಅದು ಪೀಚ್ ಫೇಸ್, ಲುಟಿನೋ ಪೀಚ್ ಫೇಸ್. ಹಾಂ, ಅದರ ಡಿಫ್ರೆನ್ಸ್ ಇದೆ. ಓಕೆ, ಓಕೆ. ಇದಕ್ಕೂ ಅಷ್ಟೇನಾ? ಸೇಮ್ ಫುಡ್ ಕೊಡ್ತೀರಾ? ಇದಕ್ಕೂ ಸೇಮ್ ಫುಡ್. ಇದರಲ್ಲಿ ಸೂರ್ಯಕಾಂತಿ ಎಲ್ಲ ಇದೆ? ಸೂರ್ಯಕಾಂತಿ, ಭತ್ತ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು ಅದಕ್ಕೆ. ಹಾಂ, ಅವಕ್ಕೆ ಏನೋ ಇರಲ್ವಾ ಸೂರ್ಯಕಾಂತಿ? ಅವಕ್ಕೆ ಸೂರ್ಯಕಾಂತಿ ಏನು ಬೇಕಾಗಲ್ಲ. ಹಾಂ. ಮತ್ತು ಸರ್ ನೆಕ್ಸ್ಟ್ ಇದು ವೈಲೆಟ್ ಮಾಸ್ಕ್ ಮೇಲು. ಹಾಂ, ಫೀಮೇಲ್ ಒಳಗಿದೆ. ಇದು ಮರಿ ಇಟ್ಟಿದೆಯಾ? ಹಾಂ, ಇದು ಎಗ್ಲೇ ಮಾಡಿಲ್ಲ ಇನ್ನು. ಇದನ್ನು ಎಗ್ಲೇ ಮಾಡಿಲ್ಲ. ಹಾಂ, ಮೇಟಿಂಗ್ ಆಗ್ತಾ ಇದೆ. ಹಾಂ, ಎಗ್ಲೇ ಮಾಡಬೇಕು. ಇದೇ ಫಸ್ಟ್ ಟೈಮ್ ನೀವು ಮರಿ ತೆಗಿಸ್ತಾ ಇರೋದು? ಇದು ಅಲ್ಲೇ 2 ಟೈಮ್ ತೆಗ್ದಿದೆ ಅಲ್ಲೇ. ಹಾಂ, ಇದು ಮರಿ ಇದೆಯಾ? ಇದ್ರ ಮರಿ ಅದರಲ್ಲೇ. ಹಾಂ, ಹೇಳಿ. ನೆಕ್ಸ್ಟ್ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಇದು ಹೇಳಿ ಇದ್ರ ಬಗ್ಗೆ. ಇದು ಪೀಚ್ ಫೇಸ್, ಗ್ರೀನ್ ಪೀಚ್ ಫೇಸು. ಹಾಂ, ಇದು ಮರಿ ಒಳಗಡೆ ಬ್ರೀಡಿಂಗ್ ಮಾಡ್ತಾ ಇದೆ. ಮೊಟ್ಟೆ ಇಟ್ಟಿದೆ. ಮರಿ ಆಗ್ಯದವ ಸರ್? ಮರಿ ಆಗಿಲ್ಲ ಇನ್ನು. ಮರಿ ದೊಡ್ಡವಾಗಿದೆ, ಹೊರಗಡೆ ಬಂದಿದ್ದಾವೆ ಆಲ್ರೆಡಿ. ಹಾಂ, ಮತ್ತೆ ಎಗ್ಲೇ ಮಾಡಿದೆ ಅಷ್ಟೇ. ಹಾಂ, ಸರಿ, ಓಕೆ ಸರ್. ಇದು ನೆಕ್ಸ್ಟು ಇಲ್ಲಿರೋದು? ಇವು ಅಷ್ಟೇ ನಾನ್ ರಿಂಗ್ ಎಲ್ಲ ಮಿಕ್ಸ್ ಇದೆ. ಹಾಂ, ನಾನ್ ರಿಂಗ್ ಆಫ್ರಿಕಾ. ನೀವು ಅಡಲ್ಟಾ ಬೇಬಿನಾ? ಅಡಲ್ಟ್ ಎಲ್ಲ. ಅಡಲ್ಟ್ ಪೇರ್ ಮಾಡಿದ್ರೆ ಬ್ರೀಡಿಂಗ್ ಮಾಡ್ತದೆ. ಓ, ಓಕೆ, ಓಕೆ, ಓಕೆ. ನೀವು ಬ್ರೀಡ್ ಮಾಡದೆ ಹಾಗೆ ಇಟ್ಕೊಂಡಿದ್ದೀರಾ? ಮಾಡಿಲ್ಲ ಇವನ್ನ. ಹಾಂ, ಇವಾಗ ಪೇರ್ ಮಾಡಿದ್ರೆ ಬ್ರೀಡ್ ಮಾಡ್ತಾರೆ. ಇವು ಶೋ ಬರ್ಜಿಸ್ ಅಂತನಾ? ಇವು ಬರ್ಜಿಸ್ ಅಷ್ಟೇ. ಶೋ ಬರ್ಜಿಸ್ ಅಲ್ಲ? ಹಾಂ, ಬರೀ ಬರ್ಜಿಸ್. ಇವಕ್ಕೆಲ್ಲ ಸೇಮ್ ಫುಡ್ ಕೊಡ್ತೀರಾ ಅನ್ಸುತ್ತೆ? ಅಲ್ಲಿರೋದೇ ಇದು. ಇವು ಮೊಟ್ಟೆ ಇಟ್ಟಿದಾವ? ಮರಿ ಮಾಡಿದೆ. ಮರಿ ಮಾಡಿದ್ಯಾ? ಓಕೆ. ಇದು ವೈಟ್ ಕಲರ್ದು ಎಲ್ಲೂ ನೋಡಿಲ್ಲ ನಾನು, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಅದು ರೆಡ್ ಐಸ್. ರೆಡ್ ಐ ವೈಟ್ ಕಲರ್ದ? ಓಕೆ, ಓಕೆ. ಮತ್ತು ನೆಕ್ಸ್ಟ್ ನೋಡಿ, ಇವೇನೆಲ್ಲ ಮಿಕ್ಸ್ ಬಿಟ್ಟಿದ್ದೀರಲ್ಲ? ಚಿಕ್ಸಾ? ಇವೆಲ್ಲ ನೀವು ಮಾರ್ತಾ ಇದ್ದೀರಾ ಇಲ್ಲೇ? ಇವೆಲ್ಲ ಸೇಲ್ ಮಾಡಬೇಕು ಅಂದರೆ ಇನ್ನೂ 6 ಅಲ್ಲ, ಅದರಿಂದ ನಾವು ಸೇಲ್ ಮಾಡಿಲ್ಲ ಇನ್ನು. ಇವೆಲ್ಲ ಸರ್ ಒಂದೇ ಕಲರ್ ಬೇರೆ ಬೇರೆ ಎಲ್ಲ ಬಿಟ್ಟಿದ್ದೀರಲ್ಲ? ಒಂದೇ ಕಲರ್ ಒಂದರಲ್ಲೇ ಬಿಟ್ಟರೆ ಕಿತ್ತಾಡಲ್ವಾ ಅವು? ಏನಾಗಲ್ವ ಸರ್? ಇದು ಯಾವ್ಯಾವ ಥರ ಇದೆ ಹೇಳಿ? ಇದು ಗ್ರೀನ್ ಫಿಶ್ ರೀ. ಹಾಂ, ಇದು ಗ್ರೀನ್ ಫಿಶರ್. ವೈಲೆಟ್ ಮಾಸ್ಕ್. ವೈಲೆಟ್ ಮಾಸ್ಕ್ ಅಂದರೆ ಅದು ಅಲ್ಲಿದೆಲ್ಲ, ಅದು ಮೇಲಿದೆಯಲ್ಲ ಕೆಳಗೆ. ಇದು? ಹಾಂ, ಇದು ಅದು ವೈಲೆಟ್ ಫಿಶರ್ಸ್. ಹಾಂ, ಇದು ಇವೆಲ್ಲ ವೈಟ್ ಆಲ್ಬೇನು. ಇವಕ್ಕೂ ಫುಡ್ ಸೇಮ್ ಕೊಡ್ತೀರಾ ಸರ್? ಫುಡ್ ಸೇಮ್. ಹ್ಯಾಂಡ್ ಫೀಡಿಂಗ್ ಯಾರು ಥರ ಮಾಡಿದ್ದೀರಾ? ಹ್ಯಾಂಡ್ ಫೀಡಿಂಗ್ ಮಾಡಿದ್ವಿ, ಅದು ರೂಢಿ ತಪ್ಪಿದೆ ಆಲೆ. ಹಾಂ, ಇದಾ? ಅದೇ ಇದು ಇದೇನಾ? ಕಾಣಿಸುತ್ತೆ ಅಲ್ಲ? ಸರಿ ತಗೊಳ್ರಿ, ಆಮೇಲೆ ಇದು ಎದುರ್ಕೊತಾ ಇದೆ, ಆಮೇಲೆ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಕೈ ಹತ್ರ ಬರುತ್ತೆ ಅಂತ ಹೇಳಿದ್ರಲ್ಲ ನೀವು, ಅದು ಅಲ್ಲ ಸರ್? ಕೈ ಹತ್ರ ಬಂದೋಗುತ್ತೆ ಅಂತ ಹೇಳಿದ್ರಲ್ಲ? ಜನ ಇದ್ದಾರಲ್ಲ ಎದುರ್ಕೊಂತೀನಿ. ನೆಕ್ಸ್ಟ್ ಹಾಕ್ತೀನಿ ತಗೊಳ್ರಿ ಅದನ್ನ ವೀಡಿಯೋನ.
ಇದು 6 ಇದೆ ಅಂತ ಹೇಳಿದ್ರಲ್ಲ ಸರ್? ಹಾಂ ಇದೆ ಇದೆ, ತೆಗೆ ತೋರಿಸ್ತಾರೆ. ಹಾಂ. ಎಷ್ಟು ದಿವಸದ್ದು ಸರ್ ಇದು? ಇದೆಲ್ಲ 30 days. 30 ಡೇಸ್ದಾ ಸರ್? ಬಡ್ಜಿ ಸರ್ ಎಲ್ಲ ಇದು 30 ಡೇಸ್ಗೆ ಎಷ್ಟು ದೊಡ್ಡದಾಗಿರುತ್ತೆ ಅಲ್ಲ? ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಂ, ಸ್ವಲ್ಪ ದೊಡ್ಡವಲ್ಲ ಬಜ್ಜಿ. ಹಾಂ ಹೌದು. ಎಷ್ಟಾಗಿದೆ ಸರ್? 3 ಇದೆ. 3 ಇದೆಯಾ? 3 ಸೇಮ್ ಕಲರ್ ಇರೋಗಿದೆ. ಅದೇ ಕಲರ್ ಇದೆಯಲ್ಲ ಅವ್ರ ರಮ್ಮೆ ಆ ಕಲರ್ ಇರುತ್ತೆ, ಆ ಕಲರ್ ಇರುತ್ತೆ. ಒಂದು ಕಡೆ ನಿಲ್ಲೋಂಗೆ ಇಲ್ಲ ಇವು. ಇದಕ್ಕೆಲ್ಲ ಏನಾರ ಕಾಯಿಲೆ ಬಂದರೆ ಯಾವ ಥರ ಮಾಡ್ತೀರಾ? ಪ್ರಾಬ್ಲಮ್ ಆದರೆ ಸಿರಪ್ಗಳು ಹಾಕ್ತಾ ಇರಬೇಕು. ಬರೋಕ್ಕಿಂತ ಮುಂಚೆನೇ ಸಿರಪ್ ಹಾಕ್ತಾ ಇರಬೇಕು. ಇದಕ್ಕೆ ಸಪ್ರೇಟಾಗಿ ಸಿಗುತ್ತಾ? ಹಾಂ, ಸಪ್ರೇಟ್ ಸಿಗುತ್ತೆ, ಪೆಟ್ ಶಾಪಲ್ಲೆಲ್ಲ ಸಿಗುತ್ತೆ. ಇಟ್ಕೊಳ್ಳಿ, ಇದನ್ನ ಕೆಳಗೆ ಬೀಳ್ತಾರೆ. 4 ಇದೆ. ಕೆಳಗೆ ಬಿಟ್ಬಿಡಿ, ಕೆಳಗೆ ಬೀಳ್ಬೋದು. ಕೆಳಗಡೆ ಬಿದ್ದೋತ್ತು. ಕೆಳಗೆ ಬಿಟ್ಟು ನಂಬಿಡಿ, ಕೆಳಗಡೆ ಬೀಳ್ತವೆ. ಮತ್ತೆ ಅವು ಬೇರೆ ಇಲ್ವಾ ಸರ್ ಮರಿ? ಅಷ್ಟೇ. ಎಷ್ಟು ಕ್ಯೂಟ್ ಆಗಿದಾವೆ. ನೋಡಿ, ಅವರು ಮದರ್ ಅನಿಸುತ್ತೆ, ಸೌಂಡ್ ಮಾಡ್ತಾ ಇದೆ. ವಾಪಸ್ ಹಾಕ್ಬಿಡಿ. ಕಟ್ ಮಾಡಿ. ಇದೊಂದೇನ ಸರ್ ಹಾಕೋದು ನೀವು? ಇನ್ನೊಂದಿದೆ, ಬರ್ಡ್ಸಿಗೆ ಅಷ್ಟೇ ಅನಿಸುತ್ತಲ್ಲ ಇದು? ಇವೆಲ್ಲ ಕ್ಯಾಲ್ಸಿಯಂ ಸಿರಪ್ ಇದು. ಹಾಂ, ಮತ್ತು ಇದು ವಿಟಮಿನ್ ಸಿರಪ್. ಹಾಂ, ಇದು ಯಾವುದ್ರಲ್ಲಿ ಹಾಕಬೇಕು? ವಾಟರಲ್ಲಿ ಹಾಕ್ಬೇಕು. ಡೈಲಿ ಚೇಂಜ್ ಮಾಡ್ತೀರಾ ನೀರನ್ನ? ಹಾಂ, ಡೈಲಿ ಚೇಂಜ್ ಮಾಡ್ತೀವಿ. ಕಾಳೆಲ್ಲ ದಿನ ಚೇಂಜ್ ಮಾಡ್ತೀವಿ, 2 ದಿನ ಚೇಂಜ್ ಮಾಡ್ತೀವಿ. ಸರಿ. ಇದು ಎಷ್ಟು ಚೆನ್ನಾಗಿದೆ ಕಲರು. ನಾನು ಇದೇ ಫಸ್ಟ್ ನೋಡಿರೋದು ಈ ಥರ ಕಲರ್ ಬಂದು. ಈಗ 2 ಥರ ಕಲರ್ ಬರ್ತವೆ. ಹಾಂ,